ಎಲ್ಲರಿಗೂ ನಮಸ್ಕಾರಗಳು. 5th ಸ್ಟ್ಯಾಂಡರ್ಡ್ ಗದ್ಯ ಪಾಠ 3 ನವಿಲು ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಪದಗಳ ಅರ್ಥ. ಈ ಪದಗಳ ಅರ್ಥ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನವಿಲಿನ ಕಣ್ಣುಗಳು ಹೇಗೆ ಹೊಳೆಯುತ್ತವೆ? ನವಿಲಿನ ಕಣ್ಣುಗಳು ಪಳ ಪಳ ಹೊಳೆಯುತ್ತವೆ. ನವಿಲಿನ ಕಣ್ಣುಗಳು ಪಳ ಪಳ ಹೊಳೆಯುತ್ತವೆ. ನವಿಲು ಯಾವ ರೀತಿ ಕುಣಿಯುತ್ತದೆ? ನವಿಲು ತಕತೈಯೆಂದು ಕುಣಿಯುತ್ತದೆ. ನವಿಲು ತಕತೈಯೆಂದು ಕುಣಿಯುತ್ತದೆ. ನವಿಲಿಗೆ ಇರುವ ಇತರೆ ಹೆಸರುಗಳು ಯಾವುವು? ನವಿಲಿಗೆ ಮಯೂರ, ಶಿಖಿ, ಸಹಸ್ರಾಕ್ಷ ಎಂದು ಹೆಸರುಗಳಿವೆ. ನವಿಲಿಗೆ ಮಯೂರ, ಶಿಖಿ, ಸಹಸ್ರಾಕ್ಷ ಎಂದು ಹೆಸರುಗಳಿವೆ. ನವಿಲಿಗೆ ಭಾರತದಲ್ಲಿ ಯಾವ ಗೌರವ ಲಭಿಸಿದೆ? ನವಿಲಿಗೆ ಭಾರತದಲ್ಲಿ ರಾಷ್ಟ್ರಪಕ್ಷಿ ಎಂಬ ಗೌರವ ಲಭಿಸಿದೆ. ನವಿಲುಗರಿ ಯಾರ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ? ನವಿಲುಗರಿ ಮುರಳಿ ಮೋಹನನ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ. ನೀಲಿ ಬಣ್ಣದ ನವಿಲುಗಳು ಯಾವ ದೇಶಗಳಲ್ಲಿ ಕಂಡುಬರುತ್ತವೆ? ನೀಲಿ ಬಣ್ಣದ ನವಿಲುಗಳು ಭಾರತ ಮತ್ತು ಶ್ರೀಲಂಕಾ ದೇಶಗಳಲ್ಲಿ ಕಂಡುಬರುತ್ತವೆ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ನವಿಲು ಕುಣಿಯುವ ರೀತಿಯನ್ನು ವರ್ಣಿಸಿ. ಹಚ್ಚ ಹಸಿರಿನ ಮೈದಾನ, ಕರಿಮೋಡದ ಅಲೆಗಳು, ತಣ್ಣನೆಯ ಗಾಳಿ, ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಮನಬಿಲ್ಲು, ಜಿನುಕುವ ಸೋನೆ ಮಳೆಗೆ ಉದ್ದವಾದ ಗರಿಗಳನ್ನು ಬೀಸಣಿಗೆಯಂತೆ ಬಿಚ್ಚಿ ಕತ್ತನ್ನು ಅತ್ತು ಇತ್ತು ತಿರುಗಿಸುತ್ತವೆ, ತಕತೈಯೆಂದು ಕುಣಿಯುತ್ತವೆ. ನವಿಲಿನ ಗರಿಯ ವಿಶೇಷತೆಗಳು. ನವಿಲುಗರಿಯಲ್ಲಿ ಹೊಳಪುಳ್ಳ ಕಣ್ಣಿದೆ. ಅದು ಹಸಿರು ಮಿಶ್ರಿತ ನೀಲಿ ಬಣ್ಣದಿಂದ ಸಿಂಗಾರಗೊಂಡಿದೆ. ಅದರ ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಚಿಮುಕಿಸುತ್ತಿದೆ. ನವಿಲನ್ನು ಸಹಸ್ರಾಕ್ಷ ಎಂದು ಏಕೆ ಕರೆಯುವರು? ನವಿಲುಗರಿಯಲ್ಲಿ ಸಾವಿರಾರು ಕಣ್ಣುಗಳು ಪಳಪಳ ಹೊಳೆಯುತ್ತವೆ. ಈ ಗರಿಯ ನೋಟ ಮನಸ್ಸನ್ನು ಸೆಳೆಯುತ್ತದೆ. ಆದ್ದರಿಂದ ನವಿಲನ್ನು ಸಹಸ್ರಾಕ್ಷ ಎಂದು ಕರೆಯುವರು. ಗಂಡು ನವಿಲಿನ ವಿಶೇಷತೆ ಏನು? ನವಿಲಿನ ಕುಣಿತ ನಯನ ಮನೋಹರ. ಹೆಣ್ಣಿಗಿಲ್ಲದ ರೂಪ ಗಂಡಿಗಿದೆ. ಇದೇ ನವಿಲಿನ ವಿಶೇಷ. ನವಿಲನ್ನು ರೈತ ಮಿತ್ರ ಎಂದು ಏಕೆ ಕರೆಯುತ್ತಾರೆ? ರೈತ ಬೆಳೆದ ಫಸಲಿಗೆ ಕೀಟಬಾಧೆ ತಗಲದಂತೆ ಕೀಟಗಳನ್ನು ತಿಂದು ಬೆಳೆಗಳ ರಕ್ಷಣೆ ಮಾಡುತ್ತದೆ. ಆದ್ದರಿಂದ ರೈತನ ಮಿತ್ರ ನವಿಲು ಎಂದು ಕರೆಯುತ್ತಾರೆ. ಹೊಂದಿಸಿ ಬರೆಯಿರಿ. ರೈತ ಮಿತ್ರ ನವಿಲು. ತುರಾಯಿ ಜುಟ್ಟು. ಮನೋಹರ ಸುಂದರ. ಆಕಾಶ ಕಾಮನಬಿಲ್ಲು. ಚಿಮುಕಿಸು ಹೊಳಪು. ಬಿಟ್ಟ ಸ್ಥಳವನ್ನು ಬರೆಯಿರಿ. ನವಿಲು ನೋಡಲು ಎಷ್ಟು ಸುಂದರವೋ ಅಷ್ಟೇ ಶಿಸ್ತಿನ ಸಿಪಾಯಿ. ನವಿಲಿರುವ ಪ್ರದೇಶಗಳಲ್ಲಿ ಇವು ಸುಳಿಯಲಾರವು ಹಾವುಗಳು. ನವಿಲಿಗೆ ಹಸಿರು ಛಾಯೆ ಈ ದೇಶಗಳಲ್ಲಿ ಇರುತ್ತದೆ: ಚಾವಾ ಮತ್ತು ಮಯನ್ಮಾರ್. ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ಹಚ್ಚ ಹಸಿರು. ಮಳೆಗಾಲದಲ್ಲಿ ನೆಲವೆಲ್ಲ ಹಚ್ಚ ಹಸಿರು ಕಾಣಿಸುತ್ತದೆ. ಅಪರಾಧ. ನಾವು ಯಾವುದೇ ಅಪರಾಧ ಮಾಡಬಾರದು. ಸುಂದರ. ನವಿಲು ಬಹಳ ಸುಂದರವಾದ ಪಕ್ಷಿ. ಮನಸೋಲು. ನಾವು ನಿಸರ್ಗ ಸೌಂದರ್ಯಕ್ಕೆ ಮನಸೋತು. ಸಂಕೇತ. ಹೂವು ಸೌಂದರ್ಯದ ಸಂಕೇತ. ಶಿಸ್ತಿನ ಸಿಪಾಯಿ. ನನ್ನ ತಂದೆ ಶಿಸ್ತಿನ ಸಿಪಾಯಿ ಆಗಿದ್ದಾರೆ. ಸಮಾನಾರ್ಥಕ ಪದಗಳು. ನಯನ, ನೇತ್ರ, ಅಕ್ಷಿ. ನವಿಲು, ಮಯೂರ, ಶಿಖಿ. ಲಾವಣ್ಯ, ಸುಂದರ, ಮನೋಹರ. ರೆಕ್ಕೆ, ಪುಕ್ಕ, ಗರಿ. ಬಂಗಾರ, ಸುವರ್ಣ, ಕನಕ. ವಿರುದ್ಧಾರ್ಥಕ ಪದಗಳು. ಹಿಂಸೆ, ಅಹಿಂಸೆ. ಆರಂಭ, ಅಂತ್ಯ. ಹೊಗಳು, ತೆಗಳು. ಶಿಸ್ತು, ಅಶಿಸ್ತು. ನಿಮಗೂ ಕೂಡ ನವಿಲು ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.